ಮಳೆ ಎಲ್ಲ ಕಡೆ ಪರ್ಟಿಕ್ಯುಲರ್ಲಿ ಅದು ಬಹು ಮುಖ್ಯವಾಗಿ ಕ್ಯಾಚ್ಮೆಂಟ್ ಏರಿಯಾಯಿಂದ ಆಗ್ತಾ ಇರೋ ಮಳೆಯಿಂದಾಗಿ ಕೇರಳದ ವಯನಾಡು ಮತ್ತು ಕೇರಳದಲ್ಲಿ ಮೂಲತಃ ಆಗ್ತಾ ಇರೋ ಮಳೆಯಿಂದ ಕಬಿನಿಯು ಕಾವೇರಿ ಜಲಾನಿನ್ಯ ಪ್ರದೇಶದ ಕಡೆಯಿಂದ ಬರೋದಾದರೆ ಕೆ ಕೊಡಗು ಮತ್ತು ಚಿಕ್ಕಮಗಳೂರು ಈ ಭಾಗದಿಂದ ಹಿಂದಕ್ಕಾಗ್ತಾ ಇರೋಂಥ ಮಳೆಯ ಪರಿಣಾಮವು ಈ ಎಲ್ಲದರಿಂದಾಗಿ ಕೆ ಆರ್ ಎಸ್ ಒಳಹರಿವು ಬಹಳ ಆಶ್ಚರ್ಯಕರವಾಗಿ ದಡಗ ದಡಗಾ ಅಂತ ಎದ್ದು ಹೇಳ್ತಾ ಇದೆ ಮೇಲಕ್ಕೆ ಕೆಆರ್ ಎಸ್ನಿಂದ ಇವತ್ತು ಯಾವುದೇ ರೀತಿಯಂತ ಪರಿಸ್ಥಿತಿಯನ್ನು ಎದುರಿಸಲಿಕ್ಕೆ ಸಜ್ಜಾಗುತ್ತೆ ಇರೋಂಗೆ ಕಾಣಿಸ್ತಾ ಇದೆ ಒಂದು ಹಿಂದಿ ನೆನ್ನೆ ಮೊನ್ನೆಯಿಂದ ಇಳಿಸಿದ್ರು ಕೆಳಕ್ಕೆ ಒಂದಿಷ್ಟನ್ನು ಆದರೆ ಈಗ ಮತ್ತೆ ತೆಗೆದುಕೊಂಡು ಅದನ್ನ ಒಂದು ಲಕ್ಷದ ಹತ್ತು ಸಾವಿರ ಕ್ಯೂಸೆಕ್ ತಂದಿದ್ದಾರೆ ರಾತ್ರಿ ಏಳು ಗಂಟೆ ಸಂದರ್ಭದಲ್ಲಿ ಏಳು ಗಂಟೆಗೆ ಅದು ಒಂದು ಕಾಲ ಒಂದೂವರೆ ಆಗ್ತಾ ಇದೆ ಅಂತ ಯಾರು ಅಂದಿದ್ರು ನೋ ಐಡಿಯಾ ಈ ಸದ್ಯಕ್ಕಂತೂ ಒಂದು ಹತ್ತಿದೆ ಇನ್ನು ಆತ ಕಬಿನಿಯಿಂದ ಒಂದು ಎಂಬತ್ತು ಸಾವಿರ ಬಿಡ್ತಾ ಇದ್ದಾರೆ ರಫ್ಲಿ ಹೆಚ್ಚು ಕಡಿಮೆ ಅಲ್ಲಿಗೆ ತಮಿಳುನಾಡಿಗೆ ನದಿ ಪಾತ್ರಕ್ಕೆ ಹೋಗ್ತಾ ಇರುವಂತಹ ನೀರು ಕರ್ನಾಟಕದಿಂದ ಈಗ ಸುಮಾರು ಎರಡು ಲಕ್ಷ ಕ್ಯೂಸೆಕ್ ನೀರು ಲೆಕ್ಕ ಹಾಕ್ಕೊಳ್ಳಿ ಯಾವ ಲೆವೆಲಲ್ಲಿದೆ ಅಂತ ಹೀಗಾಗಿ ನದಿ ಪಾತ್ರದಲ್ಲಿ ಜನ ಅಂದರೆ ಕರ್ನಾಟಕದಿಂದ ತಮಿಳುನಾಡಿಗೆ ಬಾರ್ಡರ್ಗೆ ಹೋಗೋವರೆಗೆ ನಮ್ಮ ಜನ ಕೇರ್ಫುಲ್ ಆಗಿರಿ ಹುಷಾರಾಗಿರಿ ಅಂತ ಬಿಕಾಸ್ ಇದರ ಪರಿಣಾಮಗಳನ್ನು ಇಮಿಡಿಯೇಟ್ಲಿ ಕಾಣಿಸೋಕೆ ಸ್ಟಾರ್ಟ್ ಆಗುತ್ತೆ ಕೆಳಗಡೆ ಬರುವಂತಹ ನದಿ ಪಾತ್ರದ ಜನರಿಗೆ ಮೆಟ್ಟೂರು ಡ್ಯಾಮ್ ನೂರತ್ತೊಂಬತ್ತು ಅಡಿ ಬಂದಿತ್ತು ಈಗ ತಲಪ್ ತುಂಬ ಆಗೋಗಿದೆ ಈಗ ಅದನ್ನು ತುಂಬ ಬಾಕಿ ಇಲ್ಲ ಇನ್ನು ನನ್ನ ಲೆಕ್ಕ ಈಗ ಬಿಡ್ತಾ ಇರುವಂತಹ ನೀರಿನ ಎರಡು ದಿನದಲ್ಲಿ ಮೆಟ್ಟೂರಿನ ತಲುಪೋ ಅಷ್ಟೊತ್ತಿಗೆ ಮೆಟ್ಟೂರು ಹತ್ತಿರ ಒಂದು ಬಕೆಟ್ ನೀರು ಇಟ್ಕೊಳ್ಳೋಕ್ಕೂ ಜಾಗ ಇರೋಲ್ಲ ಎಲ್ಲ ಸಮುದ್ರಕ್ಕೆ ಹೋಗಲೇಬೇಕು ಬೇರೆ ದಾರಿ ಇಲ್ಲ ಕಾವೇರಿ ಅಬ್ಬರಕ್ಕೆ ಭಾಗಮಂಡಲದಲ್ಲಿ ಕೊಡಗಿನಲ್ಲಿ ರಸ್ತೆಗಳು ಹೆಮ್ಮಾಡು ಗ್ರಾಮ ಜಲಾವೃತವಾಗಿದ್ದರೆ ತ್ರಿವೇಣಿ ಸಂಗಮ ತುಂಬಿ ಭಗಂಡೇಶ್ವರ ಸನ್ನಿಧಿಯ ಮೆಟ್ಟಿಲಿನವರೆಗೆ ನೀರು ಬಂದು ಕೂತಿದೆ ವಿರಾಜಪೇಟೆಯ ಕಾಕೋಟು ಪರಂಬಿಯಲ್ಲಿ ಪ್ರವಾಹಿಲ್ಪ ಆರು ಮಂದಿಯನ್ನು ರಕ್ಷಿಸಿಕೊಂಡಿದ್ದಾರೆ ಪೆರಾಜಿನಲ್ಲಿ ಅಡಿಕೆ ತೋಟದ ಮೇಲೆ ಹಿನ್ ಗುಡ್ಡ ಕುಸಿತುಕೊಂಡು ಕೆಳಗೆ ಬಂದುಬಿಟ್ಟಿದೆ ಒಂದೇ ಸಮ ಚಿಕ್ಕಮಗ್ಳೂರು ನಮ್ಮ ಹಲ್ಗೋಡು ಸೇತುವೆಗೆ ನೀರು ನುಗ್ಗಿದೆ ಬಾಳೆಹೊನ್ನೂರು ಕಳಸಾ ಮಾರ್ಗ ಸಂಪೂರ್ಣವಾಗಿ ಆಗೋಗಿದೆ ಅಲ್ಲಿ ಸಿಕ್ಕಾಕೊಂಡವರೆಲ್ಲ ಪುಣ್ಯಕ್ಕೆ ರಕ್ಷಣೆ ಮಾಡಿದ್ದಾರೆ ಬೋಟ್ಗಳಲ್ಲಿ ಹಾರದಲ್ಲಿ ಭಾರಿ ಟ್ರಾಫಿಕ್ ಜ್ಯಾಮ್ ಅಂತೆ ಬಿಕಾಸ್ ಅದೇ ಈ ಪರಿಸ್ಥಿತಿಯಿಂದಾಗಿ ಶೃಂಗೇರಿ ಪಟ್ಟಣ ಮತ್ತೆ ನೀರು ನುಗ್ಗಿದೆ ಒಳಕ್ಕೆ ಆ ಭಾಗದ ಎಲ್ಲ ನದಿಗಳು ಅಪಾಯದ ಮಟ್ಟವನ್ನು ಮೀರಿ ಬಹಳ ದಿನ ಆಗೋಗಿವೆ ಅದೇ ಮುಂದುವರಿತಾ ಇದೆ ಮುಂದೆ ಏನಾಗುತ್ತೆ ಗೊತ್ತಿಲ್ಲ ಭದ್ರಾ ಡ್ಯಾಮ್ ಭರ್ತಿ ಆಯಿತು ಅಲ್ಲೂ ನೀರನ್ನು ಬಿಟ್ಟರು